ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಬಸವ ಜಯಂತಿ. ಇಂದು ಬಗೆರೈತೆ ದೇವರ ಜಾತ್ರೆಯ ನಿಮಿತ್ತವಾಗಿ ಬಣ್ಣ ಬಣ್ಣದ ಸೀರೆ ಉಟ್ಟು ಒಂದೊಂದು ಹೆಣ್ಣುಗಳು ಸಾಲಾಗಿ ಬರುತ್ತವೆ. ನಮ್ಮ ಸರ್ಕಾರ ಗಣತಿಗೆ ಹರಿದು ಸಿರಿಯುತ್ತರೆ ಸುಳ್ಳು ಎನ್ನುತ್ತಾರೆ. ಅದೇ ಸೂಳೆ ಪಾಲಿಸಿದ ಪತ್ರದಲ್ಲಿ ಮೆರೆತಿದ್ದಾಳೆ. ಅಂತವರಿಗೆ ನಮ್ಮ ಸರ್ಕಾರ ಲೈಸೆನ್ಸ್ ಕೊಡ್ತಿದೆ. ಆಗ ನಾವು ನೀವು ಯಾರು? ಬದುಕಬೇಕೆಂಬ ಆಸೆ ಇದ್ದ ಪ್ರತಿಯೊಬ್ಬ ಮಾನವನಿಗೆ ಹೆಣ್ಣು ಹಣ್ಣು ಮಣ್ಣು ಬೇಕೇ ಬೇಕು. ಅದರ ಸುಖ ಅನುಭವಿಸಿದ ಮೇಲೆ ಗೊತ್ತಾಗುತ್ತದೆ ಈ ಜೀವನದ ನಾಟಕದ ನಾಂದಿಯನ್ನು. ರಂಜನಿ ರಸಭರಿತ ತಿರುಪೂರ್ವ ಸುಂದರಿ ಪ್ರೇಮ ಪಟಾಕಿನಲ್ಲಿ ಪಟಾಕಿನ ಹೆಚ್ಚಾಗಿ ಸತ್ತು ಮಾಡುವ ಮಾಯಾವಾದಿ. ಯೌವನೆಂಬ ಮದದಲ್ಲಿ ನನಗೆ ಮೈ ಒಪ್ಪಿಸಿ ಹಣದ ತದುರಿನೇ ಬರಿದ ಮಾಡಿ ನನ್ನ ಹೃದಯ ಅಂತರಾಳದಲ್ಲಿ ಅಗ್ನಿ ಜ್ವಾಲ ತುಂಬಿಸಿದ ವಾದಿರಾಜನ ಸಕ್ಕುಣೀಕರಿಸಲೇಬೇಕು. ನಾನೇ ಜಮೀನ್ದಾರ್ ಎಂದು ಜಂಬಿ ಕೊಚ್ಚಿಕೊಂಡ ವಾದಿರಾಜನ ಸಕ್ಕುಣೀಕರಿಸಿದ್ದರೆ ನನ್ನ ಹೆಸರು ರಾಜೇಂದ್ರನೇ ಅಲ್ಲ. ಉಪ್ಪಿಗಿಂತ ರುಚಿದೆ. ಅದಕ್ಕಾಗಿ ಹೇಳುತ್ತಾರೆ ಪ್ಯಾರ್ ಕರೋ ಸೂಜ್ ಕರ್ ದಿವಾನಿ ಅಂತ. ಅಂತೂ ಬಂದಂತಾಯ್ತು ಬಂಗಾರದ ಜಿಂಕಿ. ಬರಲಿ ಬರಲಿ ಸವಿಸಪ್ಪಣದ ಮಾತನ್ನು ಸುಡಿಸಿ ಸಿಂಗಾರ ಮೈದ ಹಂದರ ಹಾಕು ಎಂದು ಮೂಡಿ ಮಾಡಿಸಿ ಹಾರಾಡಿಸಿ ಕತ್ರ ಹಾಕುವೆ. ಆಗ ಈ ರಾಜೇಂದ್ರ ಮನಸ್ಸಿಗೆ ನೆಮ್ಮದಿ. ಹಲೋ ರಾಜೇಂದ್ರ, ಏನಿದು ಕೈಯಲ್ಲಿ ಸುಟ್ಕೇಸು? ಬಂದು ಬಹಳ ಸಮಯವಾಯ್ತೇನು? ಮತ್ತೇನು ರಂಜಿನಿ, ಸುಖ ಸಿಗದ ಹೋದ ಕ್ಷಣ ಎಲ್ಲಿಗಾದ್ರೂ ಹೋಗಲೇಬೇಕಲ್ಲ. ಮೇಲಾಗಿ ನಿಮ್ಮಂತ ಶ್ರೀಮಂತರ ಸೇವೆ ಮಾಡಿದ ಬಳಿಕ ಅವರ ಬರೋ ದಾರಿ ಕಾಯ್ತಾ ನಿಲ್ಲಬೇಕಲ್ಲ ಈ ಬಡವ. ದಯವಿಟ್ಟು ಆ ರೀತಿ ಮಾತಾಡಬೇಡಿ. ನಾನೆಲ್ಲ ಬೇಗ ಬರ್ಬೇಕಂತ ಅಷ್ಟೊಂದು ಆತುರ ಪಟ್ಟೆ. ಹಾಳಾದ ನಮ್ಮಣ್ಣ ಮನೆ ಬಿಟ್ಟು ಹೋಗ್ಲೇ ಇಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ನೋಡು ರಂಜಿನಿ, ಪ್ರೇಮದ ರುಚಿ ಕಂಡಿರುವೆ. ಪ್ರೇಮದ ಬಳ್ಳಿಯನ್ನು ಹೇಗೆ ಹೆಬ್ಬಿಸಬೇಕೆಂಬ ಬುದ್ಧಿ ನಿನಗಿಲ್ಲ. ಪ್ರೇಮಿಗೆ ಬರಬೇಕಾಗಿದ್ದು ಮುಂದಿನ ಬಾಗಿಲಿನಿಂದಲ್ಲ, ಹಿಂದಿರುವ ಹಿತ್ತಲ ಬಾಗಿಲಿನಿಂದ. ಪ್ರೇಮ ರುಚಿ ಕಂಡಿರುವೆ. ಪ್ರೇಮದ ಬಳ್ಳಿಯನ್ನು ಹೇಗೆ ಹೆಬ್ಬಿಸಬೇಕೆಂಬ ಬುದ್ಧಿ ನನಗಿಲ್ಲ. ಹೋಗಲಿ ಬಿಡು. ಅಂದು ನಾನು ಹೇಳಿದ ವಿಷಯ ಯಾಕೆ? ನನ್ನ ಮಾತಿನ ಮೇಲೆ ನಿಮ್ಗೆ ಅನುಮಾನವೇ? ತಂದಿದ್ದೀನಿ, ನಿಮಗೋಸ್ಕರ 10,000 ರೂಪಾಯಿ ತಂದಿದ್ದೀನಿ, ತೆಗೆದು. ಇಷ್ಟೊಂದು ಅವಸರ ಪಡಬೇಡಿ. ಈ ಹಣ ಯಾವತ್ತಿದ್ರು ನಿಮ್ಮದೇ. ಈ ರಂಜನೆ ಕೊಳ್ಳಿಗೆ ಮಾಂಗಲ್ಯ ಭಾಗ್ಯ ಯಾವಾಗ ಅಂತ? ಪ್ರೇಮಗಳಿಬ್ಬರು ಒಂದಾದರೆ ಸಾಕು ರಂಜಿನಿ. ಮಾಂಗಲ್ಯ ಅವಶ್ಯಕತೆಗೆ ಆತುರ ಏಕೆ ಪಡಿವೆ? ಅದು ಹಾಗಲ್ಲ ರೀ. ನೀನೀಗ ನಿಮ್ಗೆ ಸಂತೋಷ ವಿಷಯ ಹೇಳಿನಿ, ಈ ಹಣ ಕೊಡ್ಬೇಕು ಅಂತ. ಮತ್ಯಾವ ಸಂತೋಷ ರಂಜಿನಿ? ಮಾಂಗಲ್ಯ ಇಬ್ಬರು ಒಂದಾದರೆ ಪ್ರೇಮ ಸುಖಕ್ಕಿಂತ ಹೆಚ್ಚಿನ ಸುಖ ಯಾವುದಿದೆ? ನನಗೆ ಯಾವ ಭಯನೂ ಇಲ್ಲ ರೀ. ನಾನೀಗ ನೋಡು ರಂಜಿನಿ, ಹೇಳಲು ಭಯವೇ? ಹೇಳು. ಇಂಥ ಹಸಿರು ತುಂಬಿದ ವನದಲ್ಲಿ ಪ್ರೇಮಗಳಿಬ್ಬರು ಪ್ರೇಮ ಲೋಕದಲ್ಲಿ ತೇಲಾಡುತ್ತಿರುವಾಗ
ಹೇಳಲ್ಲ ಭಯವೇ, ಹೇಳು. ಭಯ ಅಂತೇನಿಲ್ಲ, ನಾನೀಗ 3 ತಿಂಗಳ ಗರ್ಭಿಣಿ. ಹಾ ಹಾ ಹಾ. ಯಾಕ್ರಿ ಗಾಬರಿ ಆದ್ರಲ್ಲ? ಪ್ರೇಮಿಲ ರಂಜನಿ, ಸಂತೋಷದ ವಿಷಯ ಕೇಳಿ ಮದುವೆಗಿಂತ ಮುಂಚೆ ಮಕ್ಕಳನ್ನ ಕಾಣುವ ಭಾಗ್ಯ ಪಡೆದ ದುಷ್ಟವಂತರೊಂದು ಸಂತೋಷಪಟ್ಟೆ. ಈ ನಿನ್ನ ಹಣ ತೆಗೆದುಕೊಂಡು ಹೋಗಿ ಮದುವೆ ಸಿದ್ಧತೆ ಮಾಡ್ತೀನಿ, ಆಯ್ತೆ? ತೆಗೆದುಕೊಳ್ಳಿ ನನ್ನ ಪ್ರಣಯದ ರಾಜ. ಹಾಗಾದರೆ ಹಾಡೊಂದು ಹಾಡು ನನ್ನ ಗಾನಕ್ಕೆ ಹೋಗಿಲಿ. Suban Remix. Suban Remix. Oh, Nanna Kiye. You love me. Oh, Kanase. Iduve modala milana. ವರುಷ ಚಿಗರುವ ಪ್ರೀತಿಗೆ ಈ ಕನಸುಗಳೇ ಪರವಶ. ಕನಸೆ ಇದುವೆ ಮೊದಲ ಮಿಲನ.
ಕನಸುಗಳೇ ಪರವಶ ಕನಸೇ ಇದುವೇ ಮೊದಲ ಮಿಲನ ಈ ಪ್ರೇಮ ಉಳಿಲಿ ಅನೇಕ ವರುಷ ಅವಿವೇಕಿ ಹುಚ್ಚ ದಾರಿಯಲ್ಲಿಂದ ಹೆಣ್ಮಕ್ಳು ಕಣ್ಣಿಗೆ ಕಾಣೋದಿಲ್ಲ ರಾಸ್ಕಲ್. ಹಾಗೆ ಮಂಗಳಂತೆ ವ್ಯಂಗ್ಯತನ ಮಾಡ್ತಾ ಮೈ ಮೇಲೆ ಬಂದಿಯಲ್ಲ. ರಂಜನಿ, ಆದ ತಕ್ಷಣ ನಿನ್ನ ಸೌಂದರ್ಯ ಕಳಚಿ ಬೀಳಿಲ್ಲ ಭೂಮಿ ಮೇಲೆ. ಅವನೊಬ್ಬ ಹುಚ್ಚ, ಅವನೇನು ಗೊತ್ತು ಶ್ರೀಮಂತರು ಬಡರು ಎಂಬ ವಿಚಾರ. ಏನೋ ಹಾರಾಡ್ತದೊಂದು ಹಾದಿದ್ದಾನೆ, ಹೋಗ್ಲಿ ಬಿಡು. ಹೌದಪ್ಪ ಹೌದು, ನಾನು ಹುಚ್ಚ. ನೀವು ಬೊಕ್ಕಸ ಬರೆದು ಮಾಡುವ ಮಂಗಗಳು ಜೋಕೆ, ಹಾರಾಡುವೆ ಗಂಜಲು ಹುದ್ದೆ. ಈ ಗರ್ಧ ತಂಗೆತ್ತರು ನನ್ನ ಅಪ್ಪ ತಂಗಿಯರಿಗೆ ಕೈಯಾಳೆ ಎಂದು ಕೈಗೈಸಿ ನಮ್ಮ ಸಮಾಜ, ಈ ಹೆಣ್ಣುಗಳ ಸಮಾಜ. ಅದು ಅಲ್ಲದೆ ಬಗೆಚ್ಚಿ ನದಿ ಇಲ್ಲ ಯಾವುದೋ ರಾಜ ನದಿ ಕೂಡಿಕೊಂಡು ಮಿನ್ನರಿಗೆ ಕೆಲ್ಲದಂತ ಮಾತನ್ನು ಹೇಳಿ ತಮ್ಮ ಕಾಮದ ದಾವನ್ನು ತೀರಿಸಿಕೊಂಡು ಹೋಗುವಾಗ ನೀನೇ ನಿಜವಾದ ಗಂಡ ಅಲ್ಲ, ಅಲ್ಲ ನಿಜವಾದ ಕಣ್ಣುಗಳಿಗಳ ಗಂಡ ನಾನು. ನೀವು ಬಂಡತನದಿಂದ ಮಾತನ್ನು ಹೇಳಿ ಮನೆಯಲ್ಲಿ ಹೆತ್ತ ತಂದೆ ತಾಯರನ್ನು ಮರೆಸಿ ಮಂಗನ ತಂಗೆ ತಂಗಿಗೆ ಹಾರಾಡಲು ಹಚ್ಚುವ ಸಮಾಜ ಈ ಹೆಣ್ಣುಗಳ ಸಮಾಜ. ನನ್ನ ಅಣ್ಣ ತಮ್ಮಗಳ್ರ ನಂಬೇಡ್ರಪ್ಪ, ನಂಬೇಡ್ರಿ. ಇಂಥ ಸೊಕ್ಕಿನ ವಾದಿ ರಾಜನ ತಂಗಿ ಅಂತ ಹೆಣ್ಣುಗಳನ್ನು ನಂಬಿ ನರಕ ಯಾತನೆ ಸೇರಬೇಡ್ರಿ. ಎಲೆ ಸೊಕ್ಕಿನ ಹಾದರದ ಹೆಣ್ಣೆ, ನೀನೇ ಹೊಡೆದಿರುವೆ ಕೆಣ್ಣಿಗೆ ನೀನೇ ಚುಂಬಿಸುವ ಕಾಲ ಬಂದೇ ಬರ್ತದೆ ಅನ್ನೋದು ಮಾತ್ರ ಮರೆಯಬೇಡ. ಯಾವತ್ತು ತಯಾರಿದ್ದೇ ಇರುತ್ತದೆ. ನನ್ನ ಹತ್ತಿರ ನೀನು ಬಂದೇ ಬರುತ್ತೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬಾರ ಬಾರ ಆತಿ ಹೈ ಮುझको याद बचपन तेरे गया ले गया तू जीवन के सबसे मस्त. ಸಂಜೆ ಬಾ, ಮುಂಜಾನೆ ಬಾ. ದೇವ್ರೆ, ಹೋಗೋ ಹುಚ್ಚ ಹೋಗು. ರಾಜೇಂದ್ರ, ನಾನು ಬಂದು ಬಹಳ ಸಮಾಧಾನ ಆಯ್ತು. ನಾನು ಬರ್ತೀನಿ. ಟಾಟಾ. ಹೋಗು ರಂಜನಿ, ಹೋಗು. ನನ್ನಂತೆ ಅದಷ್ಟು ಪ್ರಪುರಿಸಿ ಸೆರಗಾಸಿ ಪಾಪದ ಕಂಡು ಹೊತ್ತಿರುವೇನು. ಕಾಲೇಜಿನಲ್ಲಿ ಪ್ರೇಮಿಗಳ ಲಕ್ಷಣವೇ ಇನ್ನಂತ ಆತದ ಹೆಣ್ಣಿಗೆ ಗಂಡ ನಾನಾಗಬೇಕೇ? ರಂಜನಿ, ಅದು ಎಂದೆಂದಿಗೂ ಸಾಧ್ಯವಿಲ್ಲ. ನಿನ್ನಂತ ಆತದ ಹೆಣ್ಣಿಗೆ ನಾ ತಾಳಿ ಕಟ್ಟಿದರೆ ಪುಟಿದು ಹೋಗುವುದು ನನ್ನ ಆಟ. ಸಮಯ ನೋಡಿ ಸಂಚು ಮಾಡಿ ಹೊಂಚು ಹಾಕಿ
ತಾಯಿ. ನನ್ನ ಹೆಸರು ರಣರಂಗದಲ್ಲಿ ತುಮಕಿದ ರಾಜೇಂದ್ರನಲ್ಲೇ. ನಾರಿ ನಿನಗಾಗಿ ಕಾದಿದೆ ನರಕದ ದಾರಿ. ಆಮೇಲೆ ಅರಿತುಕೋ ಚಂದ್ರದ ಚಕೋರಿ. ವಿಚಿತ್ರವಾಗಿ ಹತ್ತಿದೆ ಕಣಗಳ ಕಾಮನಾಟ. ಹಣಕ್ಕಾಗಿ ಹೆಣಗಳ ಅವಲಂಬನೆ ಹುಟ್ಟಿದ್ದಲ್ಲದೆ ಪ್ರೇಮಿಗೆ ಪಾಸಾಗುವ ಹೆಣ್ಣಿನದು ಹೆಚ್ಚಾಗಿದ್ದರೆ ಇಂದಿನ ಕಾಲದಲ್ಲಿ ಅದು ಅಲ್ಲದೆ ಹೆಣ್ಣುಗಳ ಸಂಖ್ಯೆ ಹೆಚ್ಚಾಗಿ ಗಂಡುಗಳ ಸಂಖ್ಯೆ ಕಡಿಮೆಯಾಗುತ್ತವೆ. ಸಮಯ ನೋಡಿ ಸಂಚು ಹಾಕಿ ಬಿಂಕದ ಹೆಣ್ಣನ್ನು ನನ್ನ ಅಂಕಿಯಲ್ಲಿಟ್ಟುಕೊಂಡು ಅವಳಿಗೆ ಸತ್ಯದ ಸಾಮ್ರಾಜ್ಯದ ಕಥೆಯನ್ನು ಹೇಳಿ ಆ ಹೆಣ್ಣಿಂದಲೇ ಅವಳ ಅಣ್ಣನ ಕೊಳ್ಳೆ ಸಕ್ಕೆಗೆ ಕೊಳ್ಳೆ ಹಾಕದೆ ಹೋದರೆ ಹೊತ್ತು ದೊಡ್ಡ ಹಠ ಕೆಟ್ಟು ಹೋಗೋದು. ಹೌದು, ಈಗ ಶುಭ ಸಮಯ ಕಾಲ ತಾನಾಗಿ ಬರುತ್ತಿದೆ. ಆ ರಾಜೇಂದ್ರನು ಹೊರದುಡಿದಾಗ ನಿನ್ನ ಕೊರಳಿಗೆ ಮಂಗಲೆ ಕಟ್ಟುವೆನೆಂದು ಅಮಂಗಲದ ಮಾತನ್ನು ಹೇಳಿ ಅವಳ ಅಣ್ಣನನ್ನು ಮಣ್ಣ ಕೊಟ್ಟೇ ಕೊಡುತ್ತೇನೆ. ಯಾರ ಜೈ ಬಿಗಿರತ್ತ ಮಹಾರಾಜ. ನಾವು ಹೋದ ಕೆಲಸ ಸರಿಯಾದ್ರೆ ನಿನಗೆ ಒಂದ